जाएंगे पीछे। जर्नी ಅಂದ್ರೆ ನೀವು ಬಾಯ್ ಅನ್ಬೇಕು ಜರ್ನಿ ಹ್ಯಾಪಿ ಜರ್ನಿ ಇಲ್ಲೇ ಚಲೋ ಆಗಿದಲ್ಲ ನೀವು ಸಂಡಸ ಝೂಮ್ ಮಾಡಕ್ಕೆ ಬರುತ್ತೀರಿ ಊರ ಅಂತ ಹೋಗ್ತೀರಾ? ತರಬೇಡ ತರಬೇಡ
ಎಲ್ಲಿ ತರ ಹೋಗ್ಲತ್ತ ಗಾಡಿ ಆಚೆ ಕಡೆಯಿಂದ ಬೇಕಾಗಿತ್ತು ರೀ ಆ ಕಡೆ ನಿಂತರ ಬಾರಿ ಹೌದಲ್ಲ ಏನು ಬರೇ ಟ್ರೈನ್ ತೊಗೊಂಡು ತರಿಸ್ಲಾಕತ್ತಿದ್ದೀನ ಸ್ಟಾಪ್ ಮಾಡತ್ತಿದ್ದೆ ಡೈಲಿ ಅದ ಈಗ ಒಂದು ಸರಿ ಹನ್ನೆರಡು ತಾರೀಕು ಏ ಓಪ ಇದು ಎಷ್ಟು ಎ ಸಿ ಬಂದು ನೋಡಿ ಎ ಸಿ ಬರ್ತೀವಿ SMN ಬೆಂಗಳೂರು ಸುಮ್ಮನೆ ಮುಚ್ಕೊಂಡು ಹೋಗಂದಂಗೆ ಕರೆಕ್ಟ್ ಹೇಳಿಲ್ಲ ಓ ಬಿಡ್ರಿ ಗಾಡಿ ಉಳಿಸಿ ಏನು ಮಾಡ್ತೀವಿ ಒಟ್ಟು ಹಾಕ್ತಾರೆ ತೊಡನೆ ತೊಗೊಂಬಂದು ತೊಗೊಳತ್ತಾರ ತೊಗೊಳಲ್ಲ ನೋಡಿ ಇದೇ ಚಲವಾಗಿದೆ ಈಗ ಎಲ್ಲ ಯಾವ ಕೆಳಗಿನ ತೋದ ಕೆಳಗಿನ ತೋದ ಹೇಳ್ರಿ ಎಲ್ಲೇ ಹಾಕ್ಬಾ ಪಾಸ ಇದು ತಗೋ ಈಗ ಹಿಂದಿಂದ ನಿಂತ್ಕೋಬೇಕು ಹಿಂದೆ ಹೋಗಿದ್ದು ಇದು ಇಂಪಾರ್ಟೆಂಟಾ ಹಾಂ ಗಾಡಿ उधर जाना है जो पिट लाइन के पास है